ಏನು ತಿನ್ಸಿದ್ರು ನನ್ನ ಮಗು ದಪ್ಪ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗೋಸ್ಕರ. ಥಟ್ ಅಂತ ಈ ವಿಡಿಯೋ ಸೇವ್ ಮಾಡ್ಕೊಂಡು ನನ್ನ ಅಕೌಂಟ್ ಫಾಲೋ ಮಾಡ್ಕೊಳ್ಳಿ. ಹಲೋ ಎವ್ರಿವಾನ್, ವೆಲ್ಕಮ್ ಟು ಮೈ ಮಿನಿ ವ್ಲಾಗ್ ಆಫ್ ಬೇಬಿ ಫುಡ್ ರೆಸಿಪೀಸ್. ನಾನಿಲ್ಲಿ 4 to 6 ಸೋಕ್ಡ್ ಆಲ್ಮಂಡ್ಸ್ ತೊಗೊಂಡಿದ್ದೀನಿ. ಅದ್ರ ಸಿಪ್ಪೆ ಎಲ್ಲ ನೀಟಾಗಿ ಪೀಲ್ ಮಾಡ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡಿದ ನಂತರ ಒಂದು ಜ್ಯೂಸ್ ಸ್ಟ್ರೈನರ್ಗೆ ಅದನ್ನು ನೀಟಾಗಿ ಸೋಸ್ಕೊಳ್ಬೇಕು. ನೆಕ್ಸ್ಟ್ ಆ ಬಾದಾಮ್ ವಾಟರ್ಗೆ ನಿಮಗೆ ಅಳತೆಗೆ ತಕ್ಕಂಗೆ ರಾಗಿ ಪೌಡರ್ ಹಾಕಿ ನೆಕ್ಸ್ಟ್ ನೀವು ಸರಿ ಮಾಡ್ಕೊಳ್ಬೇಕು. ಅದರಲ್ಲಿ ಗುಡ್ ಫ್ಯಾಟ್ ಇರೋದ್ರಿಂದ ಮಕ್ಕಳು ಹೆಲ್ತಿ ವೇಟ್ ಗೇನ್ ಆಗ್ತಾರೆ. ಆ್ಯಂಡ್ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಇರೋದ್ರಿಂದ ಅವ್ರ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಪ್ರತಿನಿತ್ಯ ಪ್ಲೇನ್ ರಾಗಿ ಸರಿ ಮಕ್ಕಳಿಗೆ ಕೊಡೋ ಬದಲು ಈ ರೀತಿ ಒಂದ್ಸತಿ ಕೊಟ್ಟು ನೋಡಿ. ಮತ್ತಷ್ಟು ಬೇಬಿ ಫುಡ್ ರೆಸಿಪೀಸ್ಗೆ ನನ್ನ ಅಕೌಂಟ್ ಫಾಲೋ ಮಾಡಿ, ಲೈಕ್, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಸೊ ಮಚ್.